ಬೆಂಗಳೂರಿನಲ್ಲಿ ಬೈಕ್ ಸವಾರ ಡೇಂಜರಸ್ ಆಗಿ ಡ್ರೈವ್ ಮಾಡಿದ್ದಾನೆ, ರೈಡ್ ಮಾಡಿದ್ದಾನೆ ಬೈಕ್ನ. ಸಿನಿಮಾ ಸ್ಟೈಲ್ನಲ್ಲಿ ದುಸ್ಸಾಹಸವನ್ನ ಮೆರೆದಿದ್ದಾನೆ ಬೈಕ್ ಸವಾರ. ದುಸ್ಸಾಹಸಕ್ಕೆ ಬೇರೆ ವಾಹನ ಸವಾರರು ಕೂಡ ಹೆದರ್ಕೊಂಡಿದ್ರು, ಭಯಭೀತರಾಗಿದ್ರು. ಒನ್ ವೇನಲ್ಲಿ ರ್ಯಾಶ್ ಡ್ರೈವಿಂಗ್ ಮಾಡಿ ಇಂಥ ದುಸ್ಸಾಹಸ ಮೆರಿತಾರಲ್ಲ, ಇದೇನು ಹೊಸದಲ್ಲ ಬೆಂಗಳೂರಲ್ಲಿ, ಆದರೂ ಕೂಡ ಅರ್ಥ ಮಾಡ್ಕೊಳ್ಳಲ್ಲ. ಎಲೆಕ್ಟ್ರಾನಿಕ್ ಸಿಟಿ ಎಲಿವೇಟೆಡ್ ಫ್ಲೈಓವರ್ ಮೇಲೆ ಈ ರೀತಿಯಾದಂತಹ ರ್ಯಾಶ್ ಡ್ರೈವ್ ಮಾಡಿರೋದು. ತಮಿಳು ಸಿನಿಮಾ ರೀತಿಯಲ್ಲಿ ಒನ್ ವೇನಲ್ಲಿ ರ್ಯಾಶ್ ರೈಡಿಂಗ್, ಬೈಕ್ ಸವಾರನ ಡೆಡ್ಲಿ ರೈಡಿಂಗ್ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಬೈಕ್ ಸವಾರನನ್ನ ಕೂಡಲೇ ಬಂಧಿಸಬೇಕು ಅಂತ ಹೇಳಿ ಒತ್ತಾಯ ಕೂಡ ಕೇಳಿಬರ್ತಾ ಇದೆ. ಬೆಂಗಳೂರು ನಗರ ಸಂಚಾರ ಪೊಲೀಸರಿಗೆ ವಿಡಿಯೋ ಟ್ಯಾಗ್ ಮಾಡಿ ದೂರು ನೀಡ್ತಾ ಇದ್ದಾರೆ ಸಾರ್ವಜನಿಕರು. ಈ ವೀಲಿಂಗ್ ಮಾಡುವಂಥವ್ರು ಅಥವಾ ಈ ರೀತಿ ರ್ಯಾಶ್ ಆಗಿ ಬೈಕ್ಗಳನ್ನ ರೈಡ್ ಮಾಡೋರಾಗಿರಲಿ, ಫ್ರೀಡಮ್ ಆಪಲ್ ಕಲಿತು ಮೀನ್ ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮೀನುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಇಂಥವ್ರಿಗೆಲ್ಲ ಬ್ರೇಕ್ ಹಾಕ್ಲೇಬೇಕು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಹೋಗ್ತಾರದು ಡೇಂಜರಸ್ ಬೈಕ್ ರೈಡಿಂಗ್ ನ ಗಮನಿಸ್ತಾ ಇದ್ರಿ. ಒನ್ ವೇ ನಲ್ಲಿ ಅಷ್ಟು ಸ್ಪೀಡ್ ಆಗಿ ಹೋಗ್ತಾ ಇರೋದು, ಎದುರುಗಡೆಯಿಂದ ವೆಹಿಕಲ್ಸ್ ಯಾರಾದ್ರೂ ಬಂದು ಹೊಡೆದ್ರೆ ಏನಾಗುತ್ತೆ? ಎಷ್ಟು ಜನ ಸಾರ್ವಜನಿಕರು ಟ್ಯಾಗ್ ಮಾಡಿರೋದನ್ನ ಗಮನಿಸ್ತಾ ಇದ್ದೀರಿ. ಈ ಬೈಕ್ ಸವಾರನ ಡೆಡ್ಲಿ ಬೈಕ್ ರೈಡಿಂಗ್ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಸಾಕಷ್ಟು ಜನ ಸಾರ್ವಜನಿಕರು ಪೊಲೀಸರಿಗೆ, ಸಂಚಾರ ವಿಭಾಗದ ಪೊಲೀಸರಿಗೆ ಟ್ಯಾಗ್ ಮಾಡಿ ಇತನನ್ನ ಅರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಒನ್ ವೇನಲ್ಲಿ ಇಷ್ಟು ಸ್ಪೀಡಾಗಿ ಬೈಕ್ ಓಡಿಸ್ಕೊಂಡು ಬರ್ತಾ ಇದ್ದಾರೆ, ಆಪೋಸಿಟಿಂದ ಯಾವ್ದಾದ್ರು ವೆಹಿಕಲ್ ಬಂದು ಹೊಡೆದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಲೈಫ್ ರಿಸ್ಕ್ ಇದೆ, ಲೈಫ್ ಏನಾಗುತ್ತೆ. ಎಸ್, ಇದ್ರ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುಟ್ಟರಾಜು. ಪುಟ್ಟರಾಜು, ಈಗ ಆಲ್ರೆಡಿ ಬೆಂಗಳೂರಿನಲ್ಲಿ ಸಾಕಷ್ಟು ಜನ ನೋಡ್ತಾ ಇರ್ತೀವಿ ನಾವು, ಅಂದರೆ ವೀಲಿಂಗ್ ಮಾಡೋದಾಗಿರಲಿ ಅಥವಾ ಈ ರೀತಿಯೆಲ್ಲ ಟ್ರಿಬಲ್ಲು ಅಥವಾ 4 ಜನ ಕೂತ್ಕೊಂಡು ಓಡಿಸೋದು ಈ ಥರದ್ದೆಲ್ಲ. ಬಟ್ ಒನ್ ವೇನಲ್ಲಿ ಇಷ್ಟು ಸ್ಪೀಡಾಗಿ ಫ್ಲೈಓವರ್ ಮೇಲೆ ಬೈಕ್ ಓಡಿಸ್ಕೊಂಡು ಹೋಗ್ತಿದೆ, ಆಪೋಸಿಟಿಂದ ಇನ್ನೊಂದು ವೆಹಿಕಲ್ ಬಂದರೆ ಮೇಜರ್ ಆಕ್ಸಿಡೆಂಟ್ ಆಗ್ಬೋದು. ಬಟ್ ಇದ್ರ ಬಗ್ಗೆ ಸಂಚಾರಿ ಪೊಲೀಸರು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಸಾರ್ವಜನಿಕರು ಕೂಡ ಟ್ಯಾಗ್ ಮಾಡಿದ್ದಾರೆ. ಸದ್ಯ ಏನು ಇನ್ಫಾರ್ಮೇಶನ್ ಇದೆ ಈ ಸುದ್ದಿ ಬಗ್ಗೆ? ಎಸ್, ಸಿಗುರ ಏನಂದ್ರೆ, ಬೆಂಗಳೂರಿನಲ್ಲಿ ಬೈಕ್ ಸವಾರ ಡೇಂಜರಸ್ ಒಂದು ಸವಾರಿಯನ್ನು ಮಾಡಿರುವಂತದ್ದು ಎಲಕ ಫ್ಲೈಓವರ್ ನ ಎಲಿವೇಟರ್ ರಸ್ತೆ ಏನಿದೆ ಇದರಲ್ಲಿ ಆಪೋಸಿಟ್ ರೋಡ್ ನಲ್ಲಿ ಈತ ವೇಗವಾಗಿ ಡ್ರೈವರ್ ನ ಮಾಡ್ಕೊಂಡು ಬರ್ತಾ ಇದ್ದಾನೆ. ಈ ವೇಗವಾಗಿ ಡ್ರೈವರ್ ನ ಮಾಡ್ಕೊಂಡು ಬರ್ತಾ ಇರುವಂತಹ ದ್ವಿಚಕ್ರ ವಾಹನನ ವಿಡಿಯೋವನ್ನ ಏನು ಅಲ್ಲೇ ಕಾರ್ನಲ್ಲಿ ಹೋಗ್ತಾ ಇದ್ದಂತಹ ವ್ಯಕ್ತಿಗಳು ಒಂದು ಸೆರೆಯನ್ನು ಹಿಡಿದು ಆನಂತರ ಅದನ್ನ ಬಿಸಿಪಿ ಗ್ರೂಪ್ ಗೆ ಸಹ ಅಪ್ಲೋಡ್ ಅನ್ನ ಮಾಡಿ ಒಂದು ಟ್ವೀಟ್ ಅನ್ನ ಮಾಡಿರುವಂತದ್ದು. ಇದರಿಂದಾಗಿ ಏನ್ ಬೈಕ್ ಸವಾರ ತಾನು ಅಪಾಯದ ಅಂಚಿಗೆ ಸಿಲುಕೋದಲ್ಲದೆ ಇತರ ವಾಹನ ಸವಾರರನ್ನ ಸಹ ಅಪಾಯದ ಅಂಚಿಗೆ ಸಿಲುಕಿಸುವಂತ ಸಾಧ್ಯತೆಗಳು ನಿಚ್ಚಳವಾಗಿರ್ತವೆ. ಹಾಗಾಗಿ ಏನು ಸಾರ್ವಜನಿಕರು ಒಂದಷ್ಟು ಸ್ವಯಂ ಪ್ರೇರಣೆಯಿಂದ ಬಿಸಿಪಿ ಗ್ರೂಪ್ನಲ್ಲಿ ಒಂದು ಅಪ್ಲೋಡ್ ಅನ್ನ ಮಾಡೋ ಮುಖಾಂತರವಾಗಿ ಈತನ ವಿರುದ್ಧ ಒಂದು ಕ್ರಮವನ್ನ ಕೈಗೊಳ್ಳೋದಕ್ಕೆ ಆಗ್ರಹವನ್ನ ಮಾಡಿರುವಂತದ್ದು. ಇಲ್ಲಿ ಒಂದು ಅಂಶವನ್ನಂತೂ ಗಮನದಲ್ಲಿಟ್ಕೋಬೇಕಾಗತ್ತೆ, ತಾನು ಬೈಕ್ ಸವಾರ ಏನು ತಾನು ವೇಗವಾಗಿ ಹೋಗಿ ತನ್ನ ಪ್ರಾಣಕ್ಕೆ ಮಾತ್ರ ಸಂಚಕಾರವನ್ನ ತಂದುಕೊಳ್ಳಲ್ಲ ಈ ರೀತಿಯಾಗಿ ಮಾಡೋದ್ರಿಂದ ಬೇರೆಯವರಿಗೂ ಸಹ ಪ್ರಾಣಕ್ಕೂ ಸಹ ಸಂಚಕಾರ ತರುವಂತಹ ಸಾಧ್ಯತೆಗಳು ನಿಚ್ಚಳವಾಗಿರ್ತವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ರೀತಿಯಾದಂತಹ ಕೃತ್ಯವನ್ನ ಎಸ್ಕೋದಕ್ಕಿಂತ ಮುಂಚೆ, ಅಂದ್ರೆ ಈ ರೀತಿಯಾಗಿ ಬೈಕ್ ಸವಾರಿಯನ್ನ ಮಾಡೋದಕ್ಕಿಂತ ಮುಂಚೆ ಬಹಳ ಜಾಗರೂಕತೆ ಇರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಏಕಮುಖ ಸಂಚಾರದಲ್ಲಿ ಬೈಕ್ ಸವಾರಿಯನ್ನ ಮಾಡಬಾರ್ದಾಗತ್ತೆ, ಇದರಿಂದ ಸಾಕಷ್ಟು ಒಂದು ತೊಂದರೆಗಳು ಸಂಭವಿಸುತ್ತೆ ಅನ್ನೋದನ್ನ ಈ ಮುಖಾಂತರವಾಗಿ ಹೇಳ್ಬೋದಾಗತ್ತೆ. ಸಿಂಧೂರ,
ರೈಟ್, ಧನ್ಯವಾದ ಪುಟ್ರಾಜ್ ತಮ್ಮೆಲ್ಲ ಮಾಹಿತಿಗಾಗಿ. ಫ್ರೀಡಮ್ ಆಪಲ್ ಕಲ್ತು ಮೀನ್ ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಮೀನುಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.